ಕನ್ನಡ ಲ್ಯಾಂಗ್ವೇಜ್. हलो फ्रेंड्स, नान निम्बर्गू फ्रेंड्स होते वीडियो निम्गेन इंग्लिश बरलवा अथवा यदे वो लांग्वेज नहीं बरल ईजी कल्कोबू अंतु इवे री इवीव वीडियो स्टार इव वीडियो स्टार्ट आगे की मुंचे सण क्ली नोड़ी अल्वा अब निगे तुम वो वेबसैटी दुड को सो बटे फ्री आगे ओमेगोल डॉट कॉम अली फ्री आगे मताड़बू अंत हेबू अद हे अंत इवती वीडियो तल्सकोड़ी इंग्लिश लैंग्वेज इंप्रूव आगते कन्ड नहीं कल्सबू अंत हेबू सो इवती वीडियोन स्टार्ट तुम्हारे तुम इंट्रेस्टिंग आगे अंत हेबू नहीं नम चल सब्सक्रेबे सब्सक्रेबी इंस्टग्राम दयु फॉलोमी ना इंस्टग्राम ई डी बंदी ई आम भार्गो प्रधान अंतिट या इंस्टग्राम यूज़े सर्चमी फॉलोमी लिंक डिस्क्रिप्शन को सो बनी वीडियोन स्टार्ट ओके फ्रेंड फस्ट आफ् आल नहीं इंग्लिश बरल अरे इंग्लिशन नहीं कलितर इन बेटर आगे नहीं कलीबू अंत हेलबू अदे ओमेगोल डॉट कॉम अंतु ये स्पॉन्सर वीडियो अल बट नान तुम स्पोकन इंग्लिश बैंक नान तुम वीडियो नानी फोन इंप्रूव फोन मतलब इंप्रूवे वीडियो मतडू अस्टे इंप्रूव अंतल दुड को इवतु नानून वीडियो स्टार्टी मतड़े केवलोल्वा सो ಕೆಲವರು ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಬೈತಿರ್ತಾರೆ ಸೊ ಅಂಥವು ಕಟ್ ಮಾಡಿಬಿಡಿ ಇನ್ನು ಸ್ವಲ್ಪ ನಮ್ಮ ಥರನೇ ಕಲಿಬೇಕು ಅಂತ ಬಂದವ್ರ ಜೊತೆ ನೀವು ಮಾತಾಡ್ಬೋದು ಅಂತ ಹೇಳ್ಬೋದು ನಾನು ಒಂದೆರಡು ಕಾಲನ್ನ ಕಟ್ ಮಾಡಿದೆ ಅದೇ ಥರನೇ ಅದಾದಮೇಲೆ ಒಳ್ಳೆಯವರು ಸಿಕ್ಕಿದ್ರು ಮಾತಾಡಿದೆ ನಾನು ಈಸಿಯಾಗಿ ಮಾತಾಡ್ಬೋದು ಯಾವುದೇ ಒಂದು ಭಯ ಬಿಟ್ಟು ನೀವು ಮಾತಾಡ್ಬೋದು ಅಂತ ಹೇಳ್ಬೋದು ನೀವು ಭಯ ಇಟ್ಕೊಂಡು ನೀವು ಮಾತಾಡ್ತಿದ್ದೀರಾ ಅಂದರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ ನೀವು ಇಂಗ್ಲೀಷ್ ಬರಲ್ವಾ ಅವ್ರಿಗೆ ಹೇಳಿ ನನಗೆ ಇಂಗ್ಲೀಷ್ ಬರಲ್ಲ ನನಗೆ ನೀವು ಕಲಿಸ್ತೀರಾ ಅಂತ ಹೇಳಿ ಒಂದು 3 or 4 minutes ಟೈಮಲ್ಲೇ ನೀವು ಇಂಗ್ಲೀಷ್ ಕಲ್ಕೊಳ್ಳೋಕೆ ಆಗಲ್ಲ ಬಟ್ ಆದರೆ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಡೈಲಿ ಮಾತಾಡ್ತಾ ಮಾತಾಡ್ತಾ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಸೊ ಒಮೆಗಾಲ್ ಡಾಟ್ ಕಾಮ್ ಲಿಂಕ್ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ ಒಂದ್ಸತಿ ಕಮೆಂಟ್ ಸೆಕ್ಷನ್ ನೀವು ಚೆಕ್ ಮಾಡಿಕೊಂಡ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಕಮೆಂಟ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಮೆಗಾಲ್ ಡೈರೆಕ್ಟ್ ವೆಬ್ಸೈಟ್ಗೆ ಹೋಗ್ತಿರಾನೆ ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ ನೋಡಿ ಡೈರೆಕ್ಟ್ ವೆಬ್ಸೈಟ್ಗೆ ಹೋಗ್ತೀರಾ ನೀವು ವೆಬ್ಸೈಟ್ ಹೋಗಿದ ತಕ್ಷಣ ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಲ್ಲಿ ಒಂದು ಸ್ಟಾರ್ಟ್ ಅನ್ನೋ ಬಟನ್ ಇರುತ್ತೆ ಅಥವಾ ನೀವು ಚಾಟಲ್ಲಿ ನೀವು ಇಂಪ್ರೂವ್ ಮಾಡ್ಕೋಬೇಕಾ ನಿಮ್ಮ ಇಂಗ್ಲೀಷ್ನ ಅಂತ ಕೇಳ್ತಾರೆ ನಮ್ಮ ಚಾಟ್ ಏನು ಬೇಡ ಮಾಮೂಲಿ ವೀಡಿಯೋದಲ್ಲಿ ನಾನು ಇಂಪ್ರೂವ್ ಮಾಡ್ಕೊತೀನಿ ಅಂದ ತಕ್ಷಣ ಅದ್ರ ಪಕ್ಕ ವೀಡಿಯೋ ಆಪ್ಷನ್ ಬರುತ್ತೆ ನಿಮಗೆ ಆ ವೀಡಿಯೋ ಆಪ್ಷನ್ ಪಕ್ಕ ನೀವು ಕ್ಲಿಕ್ ಮಾಡಿಕೊಂಡ್ರೆ ನೀವು ಡೈರೆಕ್ಟ್ ವಿಡಿಯೋಗೆ ಹೋಗ್ತೀರ ಅಲ್ಲಿ ಆ ವಿಡಿಯೋಗೆ ಹೋದಾಗ ನೀವು ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅದು ಮಾತಾಡೋದು ಅವ್ರ ಜೊತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಸೊ ಈ ಥರದಲ್ಲಿ ನೀವು ಕಮ್ಯುನಿಕೇಷನ್ ಮಾಡ್ಕೋಬೇಕಾಗುತ್ತೆ ಅವ್ರ ಜೊತೆ ನೀವು ಭಯ ಭಯ ನನಗೆ ಮಾತಾಡೋಕ್ಕೆ ಬರಲ್ಲ ಅಂತಂದರೆ ಹಂಗೆ ಆಗೋಗ್ತೀರ ಸೊ ಒಂದು ಸಣ್ಣ ಪುಟ್ಟ ಅಪ್ಲಿಕೇಶನ್ನೇ ನೀವು ಯೂಸ್ ಮಾಡ್ಕೊಳ್ಳಿ ನೀವು ಒಂದು ಇಂಗ್ಲೀಷ್ನ ಕಲ್ತ್ಕೋಬೋದು ಬಟ್ ಆದರೆ ನಾನು ಯಾವುದೇ ಒಂದು ಇಂಗ್ಲೀಷ್ ಎಕ್ಸ್ಪರ್ಟ್ ಅಲ್ಲ ಬಟ್ ಆದರೆ ನಾನು ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಕಲಿಸ್ತಿದ್ದೀನಿ ಅಂದರೆ ನಾನು ತುಂಬ ಈ ಥರ ವೆಬ್ಸೈಟ್ಗಳು ನಾನು ತುಂಬ ನೋಡಿದ್ದೀನಿ ಬಟ್ ಆದರೆ ಈ ವೆಬ್ಸೈಟು ನನಗೆ ಸ್ಪೆಷಲ್ ಅನ್ನಿಸ್ತು ಒಬ್ಬೊಬ್ಬರು ಕಾಲ್ ಆಪ್ಷನ್ ಕೊಡ್ತಾರೆ ಬೇರೆ ಒಂದು ನೀವು ವೆಬ್ಸೈಟ್ಗಳಿಗೆ ಹೋದರೆ ನೀವು ಮಂತ್ಲಿ ಇಷ್ಟಂತ ಕಟ್ಟಬೇಕಾಗುತ್ತೆ ದುಡ್ಡನ್ನ ಸೊ ಬಟ್ ಆದರೆ ಅದರಲ್ಲಿ ಟೀಚರ್ಸ್ಗಳೆಲ್ಲ ಬರ್ತಾರೆ ನೀವು ಟೀಚ್ ಮಾಡ್ತಾರೆ ಸೊ ನೀವು ಎಷ್ಟೊತ್ತು ಫ್ರೀ ಇರ್ತೀರೋ ಅಷ್ಟೊತ್ತು ನಿಮಗೆ ಟೀಚ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಸೊ ಅದಕ್ಕಾಗಿನೇ ಒಂದು ಬೆಟರ್ ಇಂಗ್ಲೀಷ್ನ ನೀವು ಕಲಿಬೇಕು ಅಂದರೆ ಒಮೆಗಾಲ್ ಡಾಟ್ ಕಾಮ್ನ ಯೂಸ್ ಮಾಡ್ಕೊಳ್ಳಿ ನಾನೇನು ಫೋರ್ಸ್ ಮಾಡ್ತಿಲ್ಲ ಬಟ್ ಆದರೆ ನಿಮ್ಗೆ ಇಂಗ್ಲೀಷ್ ಇಂಪ್ರೂವ್ ಆಗಬೇಕು ಅಂತ ಇದ್ದರೆ ಒಮೆಗಲ್ ಡಾಟ್ ಕಾಮ್ ನಾನು ಯೂಸ್ ಮಾಡ್ಕೊಳ್ಳಿ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ ಅನ್ಸರಿ ಚೆಕ್ ಮಾಡ್ಕೊಳ್ಳಿ ಏನು ಅಪ್ಲಿಕೇಶನ್ ಏನೋ ಡೌನ್ಲೋಡ್ ಇದೆ ಡೈರೆಕ್ಟ್ ವೆಬ್ಸೈಟ್ಗೆ ಹೋಗಿ ನೀವು ಮಾತಾಡ್ಬೋದು ಅಂತಲೇ ಹೇಳ್ಬೋದು ಓಕೆ ಫ್ರೆಂಡ್ಸ್ ಐ ಹೋಪ್ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ ನೀವೇನ ಇಂಗ್ಲೀಷ್ ಕಲಿತಿದ್ದೀರಾ ಅಂದರೆ ನನಗೆ ಇಂಗ್ಲೀಷ್ ಬರುತ್ತೆ ಇಲ್ವಾ ಬರಲ್ಲ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಬರಲ್ಲ ಅಂತವ್ರು ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಈ ಅಪರ್ಚುನಿಟಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗೋಣಂತೆ ನಮಸ್ಕಾರ